ಲೈಕ್ ಅಂದ್ರೆ ಲರ್ನ್ ಇನ್ ಕನ್ನಡ ಫಾರ್ ಎಕ್ಸಲೆನ್ಸ್ ಕನ್ನಡ ಚಾನಲ್. ಇದು ಒಂದು ಉಚಿತ ಕನ್ನಡ ಚಾನಲ್ ಆಗಿದ್ದು ಇದರಲ್ಲಿ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಉಪಯುಕ್ತ ಮಾಹಿತಿ ದೊರೆಯುತ್ತದೆ. ಈ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬೆಲ್ ಐಕಾನ್ ಅನ್ನು ಒತ್ತುವುದರ ಮೂಲಕ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ಎಲ್ಲ ವಿಡಿಯೋಗಳ ಬಗ್ಗೆ ನೋಟಿಫಿಕೇಶನ್ ದೊರೆಯುತ್ತದೆ. ಧನ್ಯವಾದಗಳು. ಇಂದು ನಾವು ಏಪ್ರಿಲ್ 7, 8 ಮತ್ತು 9 2018 ಪ್ರಚಲಿತ ವಿದ್ಯಮಾನಗಳ ಕುರಿತು ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ಅಭ್ಯಸಿಸಲಿದ್ದೇವೆ. ಪ್ರತಿಯೊಂದು ಪ್ರಶ್ನೆಯ ನಂತರ 5 ಸೆಕೆಂಡ್ಗಳ ಕಾಲಮಿತಿ ನೀಡಲಾಗುವುದು. ಆ ಸಮಯದಲ್ಲಿ ತಾವು ತಮ್ಮ ಉತ್ತರವನ್ನು ಊಹಿಸಿಕೊಳ್ಳಬಹುದು. ಹಾಗಾದರೆ ಬನ್ನಿ. ಕೇಂದ್ರ ಬಂದರು ಸಚಿವಾಲಯ ನೇಮಕ ಮಾಡಿದ್ದ ಭಾರತೀಯ ಗುಣಮಟ್ಟ ಮಂಡಳಿಯು ನಡೆಸಿದ ಸಮೀಕ್ಷೆಯಲ್ಲಿ ಯಾವ ಬಂದರನ್ನು ಅತ್ಯಂತ ಸ್ವಚ್ಛ ಬಂದರು ಎಂದು ಘೋಷಿಸಲಾಗಿದೆ? ಉತ್ತರ ಎನ್ಎಂಪಿಟಿ ಬಂದರು, ಎನ್ಎಂಪಿಟಿ ವಿಸ್ತೃತ ರೂಪ, ನ್ಯೂ ಮಂಗಳೂರು ಪೋರ್ಟ್ ಟ್ರಸ್ಟ್. ಪ್ರಸ್ತುತ ನೇಪಾಳದ ಪ್ರಧಾನಿ ಯಾರು? ಉತ್ತರ ಕೆಪಿ ಶರ್ಮಾ ಓಲಿ. ನೇಪಾಳದ ರಾಷ್ಟ್ರಪತಿ ಪುಷ್ಪ ಕಮಲ್ ದಹಲ್. ನೇಪಾಳದ ರಾಜಧಾನಿ ಕಠ್ಮಂಡು. ನೇಪಾಳದ ಕರೆನ್ಸಿ ರುಪೀಸ್. ಸಂಚಿತಾ ಚಾನು ಮತ್ತು ದೀಪಕ್ ಲಾಥೋರ್ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ ವೇಟ್ ಲಿಫ್ಟರ್. ಹೆತ್ತವರು ವಿಚ್ಛೇದನ ಪಡೆದಿದ್ದರೆ ಅಥವಾ ಬೇರ್ಪಟ್ಟು ವಾಸಿಸುತ್ತಿದ್ದರೆ ಅಂಥವರ 18 ವರ್ಷ ತುಂಬಿದ ಅವಿವಾಹಿತ ಮಗಳು ತಂದೆಯಿಂದ ಜೀವನಾಂಶ ವೆಚ್ಚ ಪಡೆಯಬಹುದೆಂದು ಯಾವ ಹೈಕೋರ್ಟ್ ಮಹತ್ವ ತೀರ್ಪು ನೀಡಿದೆ? ಉತ್ತರ ಬಾಂಬೆ ಹೈಕೋರ್ಟ್. ನೀಲ್ ವಿಲ್ಸನ್ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ ಜಿಮ್ನಾಸ್ಟಿಕ್ಸ್. ಇಂಗ್ಲೆಂಡ್ನ ನೀಲ್ ವಿಲ್ಸನ್ ರವರು ಪ್ರಸ್ತುತವಾಗಿ ನಡೆಯುತ್ತಿರುವ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಜಿಮ್ನಾಸ್ಟಿಕ್ ವಿಭಾಗದಲ್ಲಿ ಚಿನ್ನದ ಪದಕ ತಮ್ಮದಾಗಿಸಿಕೊಂಡಿದ್ದಾರೆ. 2019 ಆರ್ಥಿಕ ವರ್ಷದಲ್ಲಿ ನೀಡುವ H-1B ವೀಸಾದ ಮಿತಿಯನ್ನು ಯಾವ ಸಂಖ್ಯೆಗೆ ಮಿತಿಗೊಳಿಸಲಾಗಿದೆ? ಉತ್ತರ 65,000. ಎಲೆವೆನ್ ಗಾಡ್ಸ್ ಆ್ಯಂಡ್ ಮಿಲಿಯನ್ ಇಂಡಿಯನ್ಸ್ ಕೃತಿಯ ಕರ್ತೃ ಯಾರು? ಉತ್ತರ ಬೋರಿಯಾ ಮಜುಂದಾರ್. 2018 ಬಹ್ರೈನ್ ಗ್ರ್ಯಾಂಡ್ ಪ್ರಿಕ್ಸ್ನ ವಿಜೇತರು ಯಾರು? ಉತ್ತರ ಸೆಬಾಸ್ಟಿಯನ್ ವೆಟ್ಟೆಲ್. ಡಿಸರ್ಟ್ ಟೈಗರ್ 5 ಯಾವ ದೇಶಗಳ ನಡುವಿನ ಜಂಟಿ ಮಿಲಿಟರಿ ವ್ಯಾಯಾಮವಾಗಿದೆ? ಉತ್ತರ ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತು ಮಲೇಷ್ಯಾ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಾಜಧಾನಿ ಅಬುದಾಬಿ ಮತ್ತು ಕರೆನ್ಸಿ ದಿಹ್ರಾಮ್. ಮಲೇಷ್ಯಾದ ರಾಜಧಾನಿ ಕೌಲಾಲಂಪುರ್ ಮತ್ತು ಕರೆನ್ಸಿ ರಿಂಗಿತ್. ಮಾನಸ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿ? ಉತ್ತರ ಅಸ್ಸಾಂ. ಮಾನಸ್ ರಾಷ್ಟ್ರೀಯ ಉದ್ಯಾನವನವನ್ನು ಹುಲಿ ಮತ್ತು ರೈನೋಗಳಿಗೆ ಮೀಸಲಿಸಲಾಗಿದೆ. ಈ ಉದ್ಯಾನವನ 5 ಜಿಲ್ಲೆಗಳಲ್ಲಿ ಪ್ರಸರಿಸಿಕೊಂಡಿದೆ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.